ಮುತ್ತು ಮರೆತೋಯ್ತು ಮತ್ತೆ ಮುತ್ತು ನೆನಪಾಯ್ತು ನಾನು ಯಾರು ನನಗೆ ಮರೆತೋಯ್ತು ಕೆರೆಯ ಕೂಡಲ ಹಕ್ಕಿ ಹಾಡಾಯ್ತು ನಾನು ಯಾರು ನನಗೆ ಮರೆತೋಯ್ತು ಕೆರೆಯ ಕೂಡಲ ಹಕ್ಕಿ ಹಾಡಾಯ್ತು ಮಿಂಚು ಮಿಂಚಾಯ್ತು ಮನಸ್ಸವರಿಗೆಲ್ಲ ಗುಡುಗ ಗುಡುಗಾಯ್ತು ಎದೆಯ ಹೊರಗೆಲ್ಲ ಇದನ್ನೆಲ್ಲ ಇಷ್ಟಕ್ಕೆ ಮರೆತು ನನ್ನ ಮಗನೊಂದಿಗೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಸರಿ, ಇಲ್ದೆ ಹೋದ್ರೆ ಈ ಮೇಷಪುರಿ ನಿನ್ನೊಂದು ಮುಖ ತೋರಿಸ್ಬೇಕಾಗುತ್ತೆ. ನೀವು ಸಿಟ್ಟಿಗೆ ಬಂದ್ರೆ ಅದೆಷ್ಟು ಮುದ್ದಾಗಿ ಕಾಣ್ತೀರಮ್ಮ. ನಿಮ್ಮನ್ನ ನೋಡ್ತಾ ಇದ್ರೆ ನಮ್ಮಂತ ಹರಿಯದ ಹುಡುಗಿಯರ ಮನಸ್ಸು ಸೆಳೆಯೋ ದೇಹ ನಿಮ್ದು. ಯಾಕೆ ಸುಮ್ಮನೆ ನನ್ನ ಮಾತು ಕೇಳದೆ ಕಾಡಿಸ್ತಾ ಇದ್ದಿರು ಮಾವ? ದೂರ ಸರಿ ನಿರ್ಲಜ್ಜನೆ. ನಿನ್ನ ಮೋಹದ ಜಾಲದ ಸಿಲ್ಕೋದಕ್ಕೆ ನಾನು ನೀತಿಹೀನನಲ್ಲ, ಈ ದೇಶದ ಸೈನಿಕ. ನಾನು ಪ್ರಾಣ ಬೇಕಾದರೂ ಕೊಡ್ತೀನಿ, ಇಂಥ ಹೇಗೆ ಕೆಲಸ ಮಾಡೋದಿಲ್ಲ. ಈ ನನ್ನ ಪವಿತ್ರ ಭಾರತ ದೇಶದಲ್ಲಿ ಸೀತೆ, ಸಾವಿತ್ರಿ, ಮಹಾಸತಿ ಅನಸೂಯ, ಬುದ್ಧ, ಬಸವಣ್ಣ, ಅಂಬೇಡ್ಕರ್, ಭಗತ್ ಸಿಂಗ್, ಕಾರ್ಯಪ್ಪ ಹುಟ್ಟಿದ ನಾಡಿದು. ಇಂಥ ಸಂಸ್ಕೃತಿ ಭರಿತ ನನ್ನ ದೇಶದಲ್ಲಿ ನಿನ್ನಂತ ಅಯುಕ್ತಳು ನನ್ನ ಸೊಸೆ ಅಂತ ಹೇಳ್ಕೊಳ್ಳೋದಕ್ಕೆ ಆಗ್ತಾ ಇದೆ ನನಗೆ. ಹಾಗಾದ್ರೆ ಈ ಪುಣ್ಯ ಭೂಮಿಯಲ್ಲಿ ಕೃಷ್ಣ, ರಾವಣ, ಕೀಚಕ, ನಿತ್ಯಾನಂದ ಹುಟ್ಟಿಲ್ವಾ? ನೋಡು, ಸುಮ್ಮನೆ ಸಿಕ್ಕ ಟೈಮಲ್ಲಿ ಯಾಕೆ ವೇಸ್ಟ್ ಮಾಡ್ತಾ ಇದ್ಯಾ? ನನ್ನ ಮಾತು ಕೇಳು, ನನ್ನ ಮಾತು ಮುಚ್ಚು ಬಾಯ್. ನಿನಗೆ ಅಣ್ಣ, ತಮ್ಮ, ಮೈದುನ, ಮಾವ ಈ ಸಂಬಂಧಗಳ ಅರ್ಥವೇ ಗೊತ್ತಿಲ್ಲದ ಹುಚ್ಚು ನಾಯಿ ನೀನು. ಇನ್ನೊಂದು ಕ್ಷಣ ನನ್ನ ಮನೆಯಲ್ಲಿ ನಿಂತ್ರೆ ನಿನ್ನ ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ. ನೋಡಿ, ನಿಮ್ಮಪ್ಪ ಇದ್ದಾರಲ್ಲ, ಹೊರಗಿನಿಂದ ಬಂದ್ಬಿಟ್ಟು ಮನೇಲಿ ಈಗ ಯಾರು ಇಲ್ಲ ಚಿನ್ನ, ಬಾ ಸರ್ಸಾಡು ನನ್ನ ಚಿನ್ನ ಅಂತ ನನ್ನ ಕೈ ನಾನು ನಿಮ್ಮ ಮಗನ ಹೆಂಡತಿ ಬಾವ. ಈ ತರ ಮಾಡೋದೆಲ್ಲ ತಪ್ಪಾಗುತ್ತೆ. ನನ್ನ ಮಾತು ಕೇಳಿ ಅಂತ ಹೇಳಿದ್ರು ಸಹಿತ ಇವತ್ತಿನ ಕಾಲು ಮುರಿದಾದ್ರೂ ಸರಿ, ನನ್ನ ಆಸೆ ತೀರಿಸ್ಕೊತೀನಿ ಅಂತ ನನ್ನ. ಅಷ್ಟರಲ್ಲಿ ನೀವು ಬಂದ್ಬಿಟ್ರೆ, ಇಲ್ಲದೆ ಹೋಗಿದ್ರೆ ನಿಮ್ಮ ತಂದೆಯ ಕಾಮಾಗ್ನಿಯಲ್ಲಿ ನಾನು ಸುಟ್ಟು ಭಸ್ಮ ಆಗಿ ಬಿಡ್ತಾ ಇದ್ದೇನೆ. ಸತ್ಯನ ಹೇಳ್ತಾ ಇದ್ದೀನ್ರಿ. ನನ್ನ ಆಣೆ, ನಿಮ್ಮ ಆಣೆ, ನೀವು ಕಟ್ಟಿರೋ ತಾಳಿ ಮೇಲೆ ಆಣೆ. ನೀವು ಪ್ರೀತಿಸ್ತೀರ